ಮತ್ತೆ ಬಂದಿದೆ ವಿಶ್ವ ಪರಿಸರ ದಿನ, ತಂದಿದೆ ಹೊಸ ಹೊಸ ಚಿಂತನ. ಮತ್ತೆ ಬಂದಿದೆ ವಿಶ್ವ ಪರಿಸರ ದಿನ, ತಂದಿದೆ ಹೊಸ ಹೊಸ ಚಿಂತನ. ಪ್ರತಿ ಬಾರಿಗಿಂತ ಈ ಸಲ ವಿಭಿನ್ನ, ಎಲ್ಲ ಹಬ್ಬಗಳಂತೆ ಇದಕ್ಕಿಲ್ಲ ದಿಗ್ಬಂಧನ. ಪ್ರತಿ ಬಾರಿಗಿಂತ ಈ ಸಲ ವಿಭಿನ್ನ, ಎಲ್ಲ ಹಬ್ಬಗಳಂತೆ ಇದಕ್ಕಿಲ್ಲ ದಿಗ್ಬಂಧನ. ಏಕೆಂದರೆ ಕೊರೋನಾದ ಕಾಲಡಿ ನಾವು ಚಿತ್ರಾನ್ನ, ಕೊರೋನಾದ ಕಾಲಡಿ ನಾವು ಚಿತ್ರಾನ್ನ. ಕಂಕಣಬದ್ಧರಾಗಬೇಕಿದೆ ಪರಿಸರದ ಉಳಿವಿಗೆ, ಕಂಕಣಬದ್ಧರಾಗಬೇಕಿದೆ ಪರಿಸರದ ಉಳಿವಿಗೆ, ಚಳುವಳಿ ರೂಪ ಕೊಡಬೇಕಿದೆ, ಚಳುವಳಿ ರೂಪ ಕೊಡಬೇಕಿದೆ. ಮಾಡಬೇಕಿದೆ ಸಂಕಲ್ಪ, ಮಾಡಬೇಕಿದೆ ಸಂಕಲ್ಪ. ಮನೆಗೊಂದು ಮರ, ಊರಿಗೊಂದು ವನ, ಮನೆಗೊಂದು ಮರ, ಊರಿಗೊಂದು ವನ ಸಾಕಾರಗೊಳಿಸಬೇಕಿದೆ, ಸಾಕಾರಗೊಳಿಸಬೇಕಿದೆ. ಬರೀ ಗಾದೆ ಹೇಳುವುದಲ್ಲ, ಭಾಷಣ ಬಿಗಿಯುವುದಲ್ಲ, ಬರೀ ಗಾದೆ ಹೇಳುವುದಲ್ಲ, ಭಾಷಣ ಬಿಗಿಯುವುದಲ್ಲ. ಸಂಶೋಧನೆಗಲ್ಲದೆ ಸ್ಪರ್ಧೆ ಪ್ರಶಸ್ತಿಗಳಿಗೆ, ಲೇಖನ ಕವನ ರಚನೆಗಳಿಗೆ ಸೀಮಿತವಾಗದೆ ಬರೆಯಬೇಕಾಗಿದೆ ಇತಿಹಾಸ, ಬರೆಯಬೇಕಾಗಿದೆ ಇತಿಹಾಸ. ಇಲ್ಲದಿರೆ ನಮಗಿಲ್ಲ ಉಳಿಗಾಲ, ಇಲ್ಲದಿರೆ ನಮಗಿಲ್ಲ ಉಳಿಗಾಲ. ಆಗಲೇ ಅನುಭವಿಸುತ್ತಿದ್ದೇವೆ, ಒಂದು ಸಲ ಪ್ರವಾಹ, ಮತ್ತೊಂದು ಬರಗಾಲ. ಆಗಲೇ ಅನುಭವಿಸುತ್ತಿದ್ದೇವೆ, ಒಂದು ಸಲ ಪ್ರವಾಹ, ಮತ್ತೊಮ್ಮೆ ಬರಗಾಲ, ಮತ್ತೆ ಚಂಡಮಾರುತ. ಈಗ ಕಾಣದ ಕೊರೋನಾ, ಈಗ ಕಾಣದ ಕೊರೋನಾ ಒಂದು ಎರಡು ಮೂರನೇ ಅಲೆಗಳ ಹೊಡೆತ. ಇನ್ನೂ ಏನೇನೋ ಗೊತ್ತಿಲ್ಲ, ಇನ್ನೂ ಏನೇನೋ ಗೊತ್ತಿಲ್ಲ. ನಾಗರಿಕತೆಯ ಸೋಗಿನಲ್ಲಿ ಅಟ್ಟಹಾಸ್ಯತೆ ಮೆರೆದು, ನಾಗರಿಕತೆಯ ಸೋಗಿನಲ್ಲಿ ಅಟ್ಟಹಾಸತೆ ಮೆರೆದು ಕಾಡು ನಾಶ ಮಾಡಿದ್ದೀವಿ, ಕಾಡು ನಾಶ ಮಾಡಿದ್ದೀವಿ. ಇದಕ್ಕಾಗಿ ಗಣಿಗಾರಿಕೆ, ಮಾರಕ ಹೊಗೆ ಉಗುಳುವ ಕಾರ್ಖಾನೆಗಳು ಒಂದೇ ಎರಡೆ ನಮ್ಮ ಈ ವಿಕೃತಿಗೆ ಪರಿಣಾಮ. ನೆರಳು, ಹೂ ಹಣ್ಣು ಜೊತೆಗೆ ನಮ್ಮ ನಾನಾ ರೋಗಗಳಿಗೆ ಔಷಧಿ ಕೊಟ್ಟು, ನೆರಳು ಹೂ ಹಣ್ಣು ಜೊತೆಗೆ ನಮ್ಮ ನಾನಾ ರೋಗಗಳಿಗೆ ಔಷಧಿ ಕೊಟ್ಟು, ನಾವು ಬಿಡುವ ಎಲ್ಲ ಗಲೀಜವ ಹೀರಿಕೊಂಡು, ನಾವು ಬಿಡುವ ಎಲ್ಲ ಗಲೀಜವ ಹೀರಿಕೊಂಡು ಪ್ರಾಣವಾಯು ನೀಡುವಂಥ, ಪ್ರಾಣವಾಯು ನೀಡುವಂಥ ಭೂಮಿ ತಾಯಿಯನ್ನು ವಿವಸ್ತ್ರಗೊಳಿಸಿದ್ದೀವಿ, ಭೂತಾಯಿಯನ್ನು ವಿವಸ್ತ್ರಗೊಳಿಸಿದ್ದೀವಿ. ಸಹನೆಗೂ ಒಂದು ಮಿತಿ ಇದೆ ಅಲ್ವಾ, ಸಹನೆಗೂ ಒಂದು ಮಿತಿ ಇದೆ ಅಲ್ವಾ. ನಿನ್ನ ದುರಹಂಕಾರವೇ ಮುಳುವಾಯ್ತೇನೋ ಎಂಬಂತೆ, ನಿನ್ನ ದುರಹಂಕಾರವೇ ಮುಳುವಾಯ್ತೇನೋ ಎಂಬಂತೆ ಬಂಧುಗಳಿಗೆ, ಮಡದಿ ಮಕ್ಕಳಿಗೆ, ಬಂಧುಗಳಿಗೆ ಮಡದಿ ಮಕ್ಕಳಿಗೆ ನಿನಗೇನಾಗಿದೆ ಎಂದರಿಯುವ ಮುನ್ನವೇ, ನಿನಗೇನಾಗಿದೆ ಎಂದರಿಯುವ ಮುನ್ನವೇ ಮಾರಿ ಕಾಣಿಸದೆ ಇದ್ದುದೆಲ್ಲವ ಇಲ್ಲಿಯೇ ಬಿಟ್ಟು, ಮಾರಿ ಕಾಣಿಸದೆ ಇದ್ದುದೆಲ್ಲವ ಇಲ್ಲಿಯೇ ಬಿಟ್ಟು, ಬೀದಿ ಹೆಣವಾದಿಯಲ್ಲ ಮನುಜ, ಬೀದಿ ಹೆಣವಾದಿಯಲ್ಲ ಮನುಜ, ನಿನ್ನ ಹಣೆ ಬರಹಕ್ಕೆ, ನಿನ್ನ ಹಣೆ ಬರಹಕ್ಕೆ ಹೊಣೆಗಾರರು ಯಾರು, ನಿನ್ನ ಹಣೆ ಬರಹಕ್ಕೆ ಹೊಣೆಗಾರರು ಯಾರು. ನೀನೇ, ನೀನೇ ಅಂದರೆ ಮನುಜ ಕುಲ. ಬಿಡು ಲೋಭ, ಬಿಡು ಲೋಭ, ಪರೋಪಕಾರಿಯಾಗು. ಬರೇ ನಿನ್ನ ಹೆಸರು ಚರಿತ್ರೆಯ ಪುಟಗಳಲ್ಲಿ, ಬರೇ ನಿನ್ನ ಹೆಸರು ಚರಿತ್ರೆಯ ಪುಟಗಳಲ್ಲಿ. ಪರಿಸರವಾದಿಯಾಗು ಗಿಡ ನೆಟ್ಟು, ಪರಿಸರವಾದಿಯಾಗು ಗಿಡ ನೆಟ್ಟು. ಧನ್ಯವಾದಗಳು.